ಡಾಕ್ಟರ್ ಹೋದ್ರು ಬರಿ ಡಾಕ್ಟರ್ ಅಂದ್ರು ಇಲ್ಲ ನೀವು ನನಗೆ ದೊಡ್ಡ ಉಪಕಾರ ಮಾಡಿದ್ರಿ ನನಗೆ ಇಷ್ಟು ದಿವಸ ತಲಿ ಒಂದ ಮನೆ ವಜ್ಜ ಆಗ್ತಿತ್ತು ಈ ಹಗ್ಗರಾಗಿದೆ ಅಂತ ಅಂದ್ರೆ ನಾವು ಯೂಸೇ ಮಾಡಿಲ್ಲ ಮೇಲಾಗಿ ನಾವು ತಲೆ ಇಲ್ಲ ದೇವರು ನನಗೆ ಏನು ಬುದ್ಧಿ ಕೊಟ್ಟಿಲ್ಲ ಎಲ್ಲರಿಗೂ 1 ಕಿಲೋ ಬ್ರೈನ್ ಕೊಟ್ಟಿದ್ದಾನೆ ದೇವರು ಅದನ್ನ ನಾವು ಯೂಸ್ ಮಾಡೋದಿಲ್ಲ ಮನೋಧೋರಣೆ ನಾಲೆಜ್ ಅಂಡ್ ಸ್ಕಿಲ್ ಅದರ ಮೇಲೆ ಪ್ರಭಾವ ಬೀರ್ತಾ ಇತ್ತು ಅಟಿಟ್ಯೂಡ್ ಬದಲಾದರೆ ಸರಿಯಾಗಿ ಸೂತ್ರಿಕೊಂಡ್ರೆ ನಮ್ಮ ಕೌಶಲ್ಯ ಜ್ಞಾನ ಹೆಚ್ಚಾಗ್ತಾ ಹೋಗ್ತದೆ ನೋಡಿ ಅದು ನಮ್ಮ ನಡವಳಿಕೆಯ ಮೇಲೆ ಪ್ರಭಾವವನ್ನ ಬೀರ್ತದೆ ನಾವೆಲ್ಲ ಹೀಗಿದ್ದೇವೆ ಆಕ್ಚುಲಿ ನಾವು ಸಿಂಹಗಳು ಹೀಗೆ ಯಾಕಿದ್ದೇವೆ ಮಲಗಿದಾಗಲೂ ನಮ್ಮ ಹಾರ್ಟ್ ಬೀಟ್ ನಡೆಯುತ್ತದೆ ಆ ಭಗವಂತ ಒಳಗಿದ್ದೇ ನಡೆಸೋದು ನಾವು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ ಒಂದು ವೇಳೆ ಹೆಚ್ಚು ಊಟ ಮಾಡಿದ್ರೆ ಕರ್ಗಿಸೋರು ಯಾರು ಇಲ್ಲವೇ ಇಲ್ಲ ಆದ್ರೆ ಎಲ್ಲ ಆಕ್ಟಿವಿಟಿ ನಡೆದು ಬೆಳಗ್ಗೆ ಕಸ ರಸ ಎಲ್ಲ ಬೇರೆ ಆಗಿರುತ್ತೆ ಅದೆಲ್ಲ ಸುಪ್ತ ಮನಸ್ಸಿನ ಕಾರ್ಯ ದೊಡ್ಡ ಸಿಲೆಬಸ್ ಇದು ಸುಪ್ತ ಮನಸ್ಸಿನ ಬಗ್ಗೆ ಫುಲ್ ಒನ್ ಡೇ 2 ಡೇ ತಗೋಬಲ್ಲ ಮನಶಾಸ್ತ್ರದ ಪಿತಾಮಹ ಭೀಷ್ಮ ಪಿತಾಮಹ ಒಬ್ಬಿದ್ದಾನೆ ಯಾರು ಸಿಮನ್ ಫ್ರಾಯ್ಡ್ ಅಂತ ಅವನು ಹೇಳಿದ್ದು ಹಾಗಾಗಿ ಅದು ಮನಶಾಸ್ತ್ರದ ಬಗ್ಗೆನೇ ಮಾತಾಡಿದ್ರೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದು ಆಕ್ಚುಲಿ ನಾವು ಹೀಗಿರಬೇಕು ಕನ್ನಡಿಯಲ್ಲಿ ಆಕ್ಚುಲಿ ನಾವು ಹುಲಿಗಳು ಬೆಕ್ಕು ನೋಡ್ತಾ ಇದೆ ನಾನು ಹೇಗಿರಬೇಕು ಅಂತ ನನ್ನ ಪ್ರತಿಬಿಂಬ ನನಗೆ ಗೊತ್ತಿರಬೇಕು ನಾನು ಹೇಗಿದ್ದೇನೆ ನನ್ನಲ್ಲಿರುವ ಶಕ್ತಿ ಏನು ನಮಗೆ ಅರಿವಿರಬೇಕು ನಮ್ಗೆ ಅರಿವು ಬಹಳಷ್ಟು ಸಲ ಇರೋದಿಲ್ಲ ಸೀತೆಗೆ ಸೀತಾ ಸಂಶೋಧ ಹುಡುಕಿ ತರಬೇಕು ಅಂತ ಎಲ್ಲ ಸಾಧ್ಯವೋ ಅಂತ ಆಗ ಜಾಂಬೋ ಅಂತ ಅಂದ ಹಾರಬಲ್ಲೆ ಮುಟ್ಟೋದು ಗ್ಯಾರಂಟಿ ಇಲ್ಲ ಇಂಥವ್ರು ಬೇಡ ನಮ್ಗೆ ಬೇಡ ಅಂದ ಅಂಗದನನ್ನು ಕೇಳಿದರು ಅಂಗದ ನೀನಾದರೂ ಹೋಗಿ ಹುಡುಕೊಂಬಾರೋ ಹಾರಬಲ್ಲೆ ಮುಟ್ಟಬಲ್ಲೆ ವಾಪಸ್ ಬರೋದು ಗ್ಯಾರಂಟಿ ಇಲ್ಲ ಅಂತ ಇವು ಎರಡೂ ಕೇಸ್ ಉಪಯೋಗಿಲ್ಲ ಆವಾಗ ಹನುಮಂತ ನಿಂತಿದ್ದ ಅವನಿಗೆ ಒಂದು ದೋಷ ಏನು ಅಂದ್ರೆ ಅವನ ಒಳಗಡೆ ಶಕ್ತಿ ಅವನಿಗೆ ಒಂದು ಸಣ್ಣ ಶಾಪ ಇತ್ತು ಅವನಿಗೆ ಪಪ್ಪಾಯಿ ಗಿಡ ಏರಿಸಬೇಕಿತ್ತು ನಿನ್ನಂತರ ಆಗ್ತದೆ ಗೋಪುರ ಗೋಪುರ ಮಾಡಬೇಕಾಗಿತ್ತು ಆವಾಗ ಅವನು ಹೇಳಿದ ನಮಗೆ ಹೇಗೆ ಬೇಕು ಅಂದ್ರೆ ಸಮುದ್ರ ಹಾರಬೇಕು ಮುಟ್ಟಬೇಕು ಸೀತೆಯನ್ನು ಹುಡುಕಿ ವಾಪಸ್ ತನ್ನ ಮೆಸೇಜ್ ಕೊಡಬೇಕು ಅಲ್ಲಿದ್ದಾಳೆ ಹೇಳಿ 8 ತಾಸಿನಲ್ಲಿ ಜಗತ್ತಿನಲ್ಲಿ ವಿದೌಟ್ ಪಾಸ್ಪೋರ್ಟ್ ವಿದೌಟ್ ವೀಸಾ ವಿದೇಶಕ್ಕೆ ಹೋಗಿ ವಾಪಸ್ ಬಂದ ಒಬ್ಬನೇ ಒಬ್ಬ ವ್ಯಕ್ತಿ ಹನುಮಂತ 8 ತಾಸಿನಲ್ಲಿ ಹೋಗಿ ಸೀತೆ ಅಲ್ಲಿದ್ದಾಳೆ ಮೆಸೇಜ್ ತಕೊಂಡು ವಾಪಸ್ ಬಂದು ಹೇಳಿದ ನಮಗೆ ಅಂತವರು ಬೇಕು ಹೋಗಲೂ ಬೇಕು ವಾಪಸ್ ಬರಲೂ ಬೇಕು ಈಗ ಬಹಳಷ್ಟು ಮಂದಿ ಫಾರಿನ್ ಹೋಗ್ತಾರೆ ಅಂಗದನ ಹಾಗೆ ಹೋಗ್ತಾರೆ ವಾಪಸ್ ಬರೋದಿಲ್ಲ ಅವರು ಅಲ್ಲೇ ಇರ್ತಾರೆ ಅಪ್ಪ ಅಮ್ಮ ಎಲ್ಲಿ ಅವರು ಅಲ್ಲಿ ಅಲ್ಲೇ ಯಾವ್ದಾದ್ರು ಬಿಳಿ ಮುತಿಯನ್ನು ಕಟ್ಕೊಂಡು ಬಾತ್ ಮಾತಕ್ಕೆ ಜೈ ಹೇಳ್ತಾರೆ ಹಾಗಾಗ್ಬಾರ್ದು ಅರಿವಿರಬೇಕು ನಮ್ಗೆ ಅನೇಕ ವೇಳೆ ನಮ್ಮಲ್ಲಿ ಏನು ಶಕ್ತಿ ಇದೆ ಅರಿವಿರೋದಿಲ್ಲ ಒಂದ್ಸಲ ಒಂದು ಕಂಟೈನರ್ ಲೋಡ್ ಮಾಡಿ ಹೋಗ್ತಾ ಇತ್ತಂತ ಕಂಟೈನರ್ ಅಲ್ಲಿ ಒಂದಂದ್ರೆ ಲೋಡ್ ಮಾಡಿ ಅದಕ್ಕೆ ಲಾಕ್ ಮಾಡಿ ಸೀಲ್ ಮಾಡ್ತಾನೆ ಪ್ರಾಡಕ್ಟ್ ಹೋಗುತ್ತಲ್ಲ ಅವ್ನು ಡ್ರೈವರ್ ಏನಂದ್ರೆ ಒಂದು ಡೆಸ್ಟಿನೇಷನ್ ಇಂದ ಮತ್ತೊಂದು ಡೆಸ್ಟಿನೇಷನ್ ಮುಟ್ಸೋದು ಅಷ್ಟೇ ಒಂದು ಡ್ಯೂಟಿ ದೂರ ಮನೆ ಕಾಣ್ತದೆ ಅಲ್ಲಿ ಕಂಟೈನರ್ಗೆ ಟ್ರಕ್ ಬೆಂಕಿ ಬಿತ್ತು ಬೆಂಕಿ ಬಿದ್ದ ತಕ್ಷಣ ಇವು ಡ್ರೈವರ್ ಕಂಗಾಲಾಗ್ಬಿಟ್ಟು ಏನು ಮಾಡಬೇಕು ತೋಚಿರಲಿಲ್ಲ ದೂರ ಮನೆ ಓಡೋಗಿ ಸ್ವಲ್ಪ ಬನ್ನಿ ಬೆಂಕಿ ಹಾರಿಸ್ಲಿಕ್ಕೆ ಪ್ರಯತ್ನ ಪಡಿ ಅಂತ ಅವ್ರ ಬಕೆಟ್ನಲ್ಲಿ ಚಮ್ಮನಲ್ಲಿ ಅಲ್ಲಿ ದೂರದಿಂದ ಎಷ್ಟು ನೀರು ತರಲಿಕ್ಕೆ ಸಾಧ್ಯ ಆದರೂ ಕಷ್ಟಪಟ್ಟು ಬಂದರು ಬಂದರೆ ದೊಡ್ಡ ಬೆಂಕಿ ಇದು ಹೇಗೆ ನೆನೆಸೋದು ಅಷ್ಟಲ್ಲ ಒಬ್ಬ ರೈತ ಇದ್ದ ಶಿಕ್ಷಣ ಅಲ್ಲ ಅಂಗೂಟ ಚಾಪ್ ಅವನು ಅಂದ ಅಣ್ಣ ಬಾಯಿಲಿ ಟ್ರಕ್ಕಿನ ಒಳಗಡೆ ಏನೈತಿ ಅಂತ ಕೇಳಿದ ಅಣ್ಣ ನನಗೆ ಗೊತ್ತಿಲ್ಲ ಅಂದ ಅವ್ರು ಲೋಡ್ ಮಾಡಿಕೊಟ್ಟಾರೆ ಮುಟ್ಸೋದಷ್ಟೇ ನನ್ನ ಜವಾಬ್ದಾರಿ ನನ್ನ ಮಗನೇ ಏನೂ ಗೊತ್ತಿಲ್ಲ ಹೇಳಿ ಒಂದು ದೊಡ್ಡ ಶಿಲೆ ಕಲ್ಲು ತೆಗೆದು ಸೀಲ್ ಚಾವಿ ಮುರಿದ ನೋಡಿದ್ರೆ ಅದ್ರ ಒಳಗಡೆ ಫೈರ್ ಎಕ್ಸ್ಟಿಂಗ್ವಿಷರ್ ಇತ್ತು ಅವನೇ ಆ ಕೆಲಸ ಮಾಡಬಹುದಿತ್ತು ಗೊತ್ತಿದ್ದು ಆದ್ರೆ ಗೊತ್ತಿಲ್ಲ ಕೆಲವೊಮ್ಮೆ ನಮ್ಮ ಜೀವನವು ಹೀಗೆ ಆಗಿಬಿಡ್ತದೆ ನಮ್ಮಲ್ಲಿ ಏನು ಶಕ್ತಿ ಇದೆ ನಮ್ಮ ಮಕ್ಕಳಲ್ಲಿ ಏನು ಶಕ್ತಿ ಇದೆ ಪಾಲಕರಾಗಿ ನಮಗೆ ಗೊತ್ತಿರೋದಿಲ್ಲ ಅನೇಕ ವೇಳೆ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ ಹಾಗಾಗಿ ಎಲ್ಲಿವರೆಗೆ ನಾನು ಹುಲಿ
ನನ್ನಲ್ಲಿರೋ ಶಕ್ತಿ ಇದು ಅಂತ ನಮ್ಗೆ ಅರಿವಾಗೋದಿಲ್ವೋ, ನಾವು ಏನೇ ಪ್ರಯತ್ನ ಮಾಡಲಿ ನಮ್ಮ ಜೀವನದಲ್ಲಿ ಬೇಗನೆ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಅದರ ಅರಿವು ನಮಗೆ ಇರಬೇಕು. ನೇರವಾಗಿ ಎಲ್ಲೇ ಹೋದ್ರು ಈ ಸಬ್ಜೆಕ್ಟ್ ಯಾಕೆ ಆಯ್ದುಕೊಂಡಿದ್ದು ಅಂದ್ರೆ, ನನ್ನ ಕೊಟ್ರೆ ಸರ್ ಹೇಳಿದ್ರು ಇವತ್ತು ತಾಯಂದಿರು ಬರ್ತಾರೆ ಅಂತ. ನನಗೆ ಬರುವ ಫೋನುಗಳಲ್ಲಿ ಹೆಚ್ಚಿನದು ತಾಯಂದಿರು, ಯಾಕೆಂದ್ರೆ ಅವ್ರಿಗೆ ಟೆನ್ಷನ್ ಪಾಪ ಮಕ್ಕಳ ಬಗ್ಗೆ. ಒಪ್ಕೊಳ್ತೀರಿ? ಯಾಕಂದ್ರೆ ಮೊದಲಿನ ಹಾಗಲ್ಲ, 8-9 ಯಾವುದೇ ಮನೆಯಲ್ಲಿ ಈಗ ಕ್ರಿಕೆಟ್ ಟೀಮು ಫುಟ್ಬಾಲ್ ಟೀಮು ಇರೋದಿಲ್ಲ. ಹಾಗಾಗಿ ಮೊದಲು ತಂದೆ ತಾಯಿಗೆ ಅಷ್ಟು ಟೆನ್ಷನ್ ಇರಲಿಲ್ಲ. ಒಬ್ಬವ ಏನಾದರೂ ಹಾಳಾಗೋದ್ರು ಮತ್ತೊಬ್ಬ ಇದ್ದಾನೆ ಹೇಳಿ ಹೆಗಲು ಕೊಡ್ಲಿಕ್ಕೆ. ಈಗ ಅಂತ ಪರಿಸ್ಥಿತಿ ಇಲ್ಲ. ಇರೋದೇ ಒಂದು, ತಪ್ಪಿದ್ರೆ ಎರಡು, ತಪ್ಪಿದ್ರೆ ಅದು. ಹಾಗಾಗಿ ಯಾವಾಗಲೂ ಟೆನ್ಷನ್ ಇರುತ್ತದೆ. ನನ್ನ ಮಗ ಅಥವಾ ಮಗಳು ಯಶಸ್ಸು ಪಡೀತಾರೋ ಇಲ್ಲ, ಏನು ಪಾಲಕತ್ವ ಪ್ರತಿದಿನ ಪೇರೆಂಟಿಂಗ್. ಪೇರೆಂಟಿಂಗ್ ಒಂದು ದೊಡ್ಡ ಸಬ್ಜೆಕ್ಟ್. ಈಗ ಬಹಳಷ್ಟು ಮಂದಿಗೆ ಯಾಕೆ ಟೆನ್ಷನ್ ಅಂದ್ರೆ ಇದೆ ಮಕ್ಕಳ ಬಗ್ಗೆ. ಎಲ್ಲರೂ ಒಪ್ಪಿಕೊಳ್ಳುವಂತ ವಿಷಯನೇ. ನಾನೂ ಬಂದು ನಾನು ಸಾಹೇಬರ ಹತ್ರ ನಿನ್ನೆ ಅದೇ ಡಿಸ್ಕಸ್ ಮಾಡ್ತಿದ್ದೆ ಆಫೀಸ್ನಲ್ಲಿ ಬಿಟ್ಟೆ. ಅದ ಮೊದಲನೇದು, ಮೂರು ಅಂಶಗಳು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ಬಹಳ ನಾವು ಕಾಳಜಿಯಿಂದ ಇರಬೇಕು. ಯಾವುದು ಅಂದ್ರೆ ಪರಿಸರ. ಮೂರು ಈಗಲು ಪರಿಸರ. ನೀವು ಮನೆ ಒಳಗಡೆ ಏನೇ ಪರಿಸರ ಇರಲಿ, ಆದ್ರೆ ಹೊರಗೆ ಹೋದಾಗ ಮಗಳಾಗಲಿ ಮಗ ಆಗಲಿ ಅವನ ಸುತ್ತಲೂ ಇರುವ ನವಗ್ರಹಗಳು ಯಾವವು ಅಂತ ನಮ್ಗೆ ಗೊತ್ತಿರಬೇಕು. ರಾಹು ಕೇತುನೇ ಹೆಚ್ಚಿದ್ರೆ ಅವನಿಗೆ ಒಂದು ಗತಿ ಕಾಣಿಸ್ತಾನೆ. ನನ್ನ ಮಗ 6th standard ಇದ್ದ. ಆವಾಗ ಒಂದ್ ದಿವಸ ಒಂದು ಇನ್ಫಾರ್ಮೇಶನ್ ತಗೊಂಡ್ಬಂದ. ಪಾಪ ನನ್ನ ಫ್ರೆಂಡ್ ನೃಪತುಂಗ ಬೆಟ್ಟಕ್ಕೆ ಕರೆದಿದ್ದಾನೆ. ಆಯ್ತು ಹೋಗುವ. ಪಾಪ ಮತ್ತೊಂದು ವಿಷಯ, ಮೂರು ಅಗರಬತ್ತಿ ತಗೊಂಡ್ಬರ್ತಾನಂತೆ ಬಿಳಿದು ಹಚ್ಚೋಣ ಅಂತ ಹೇಳಿದಾನೆ. ನೀ ಏನ್ ಹೇಳಿದಿ? ಹಾಗಾದ್ರೆ ನಾನು ಬರೋದಿಲ್ಲ, ನಿನ್ನ ಅಗರಬತ್ತಿನೂ ಬೇಡ, ನಿನ್ನ ಫ್ರೆಂಡ್ಶಿಪ್ ಬೇಡ ಅಂತ ಹೇಳಿ ಬಂದಿದ್ದೀನಿ. ದೇವರು ಒಳ್ಳೆಯವನು, ಮಗ ಬಂದು ಹೇಳಿದ. ಎಲ್ಲ ಅಗರಬತ್ತಿ ಹಚ್ಚಿದ ಮೇಲೆ ಹೇಳಿದ್ದಿದ್ರೆ ಏನು ಮಾಡೋದು? ಹೌದಾ? ಬಂದು ಹೇಳಿದ. ಯಾಕೆ ಹೇಳಿದ ಅಂದ್ರೆ, ನಮ್ಮ ಮನೆಯಲ್ಲಿ ಯಾರಿಗೂ ಯಾವುದೇ ದುಶ್ಚಟ ಇಲ್ಲ. ನಾನು ಪಾನ್ ಪಟ್ಟಿನೂ ತಿನ್ನೋದಿಲ್ಲ. ನಾನು ದುಶ್ಚಟ ಇರೋದು ಒಂದೇ ಅಂದ್ರೆ, ಬೆಳೆ ಬೆಳಗ್ಗೆ ಕುಡಿಯೋ ಅಭ್ಯಾಸ ಇದೆ. ಏನು ಅಂದ್ರೆ, 1 liter ನೀರು, 2 ಹೊತ್ತು ಚಹಾ ಕುಡಿತೇನೆ. ಮತ್ತೆ ಯಾವುದೇ ದುರಭ್ಯಾಸ ನಮ್ಮ ತಂದೆ ಯಾರಿಗೂ ಇಲ್ಲ. ಹಾಗಾಗಿ ಅದು ಏನೋ ನಮ್ಮ ದೈವೀ ಕೃಪೆ ಬಂದು ಹೇಳಿದ. ಬಹಳಷ್ಟು ಮಂದಿ ಬಂದು ಹೇಳೋದಿಲ್ಲ. ಹಾಗಾಗಿ ನಿಮ್ಮದು ಒಂದು CCTV ಕ್ಯಾಮರಾ ಮಕ್ಕಳ ಮೇಲೆ ಇರಲೇಬೇಕು. ನಾವು ಒಳ್ಳೆ ಶಾಲೆಗೆ ಹಾಕಿದ್ದೀವಿ, ಒಳ್ಳೆ ಟೀಚರ್ಸ್ ಇದ್ದಾರೆ, ಆರಾಮಾಗಿ ನಾವು ಆರಾಮ್ ಕುರ್ಚಿಯಲ್ಲಿ ಕೂತ್ರೆ ಅವ್ರು ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ನನಗೆ ದಿನಾಲೂ 1-5 to 10 ಮಕ್ಕಳ ಫೋನ್ ಬರ್ತದೆ, ತಾಯಂದಿರ ಫೋನ್ ಬರ್ತದೆ. ಸೊ ಬಹಳಷ್ಟು ನಾನು ಇದಕ್ಕಾಗಿ ಈ ಸಬ್ಜೆಕ್ಟ್ ಅನ್ನು ಇವತ್ತು ನಾನು ಆಯ್ದುಕೊಂಡ ಕಾರಣ. ಮತ್ತು ಬಹಳ ಟೆನ್ಷನ್ ಅಲ್ಲಿ ಇರ್ತಾರೆ ಪೇರೆಂಟ್ಸ್, ಎಸ್ಪೆಷಲಿ ತಾಯಂದಿರು. ಪಾಪ ಅದಕ್ಕಾಗಿ ಅವ್ರಿಗೆ ಬೇಗ ಬೇಗ ಡಯಾಬಿಟಿಸ್ ಹೆರಿಡಿಟ್ರಿ ಅಲ್ಲದೆ ಇದ್ರು ಸ್ಟ್ರೆಸ್ ನಿಂದ ಡಯಾಬಿಟಿಸ್ BP ಸ್ಟಾರ್ಟ್ ಆಗಿಬಿಡ್ತದೆ ಈ ಸ್ಟ್ರೆಸ್ ನಿಂದ. ಪರಿಸರ. ವಾಟ್ಸಪ್ ಇಲ್ವಾ ಅಂತ ನಾನು ಬೆಳಿಗ್ಗೆ ವಾಕಿಂಗ್ ಹೋದ್ರೆ 90% ಮಾತು ಏನಿದೆ ಅಲ್ಲ ವಾಟ್ಸಪ್ ಬಗ್ಗೆ ಇರ್ತದೆ. ಅದು ಬಂದಿದೆ, ಇದು ಬಂದಿದೆ. ನನ್ನ ಫ್ರೆಂಡ್ ಒಬ್ಬ ಹೇಳಿದ, ದಿನಕ್ಕೆ 400 ವಿಡಿಯೋ ಬರ್ತಾವಂತವ್ರಿ. ಇದೇ ನೋಡೋದ ಕೆಲಸ ನೋಡ್ರಿ ರಾಮದಾಸ್ ಅವರು, ಬೇರೆ ದಂಧೆನೇ ಇಲ್ಲ ಆಗಿದೆ. ಯಾಕಾದ್ರೂ ಈ ಗ್ರೂಪ್ ನಲ್ಲಿ ನಾನು ಬಂದೆ ಅಂತ ಆಗ್ಬಿಟ್ಟಿದೆ ಅಂತ. ಬೇರೆ ದಂಧೆನೇ ಇಲ್ಲ. ಅದ್ರಲ್ಲಿ ಒಳ್ಳೇದು ಬರ್ತದೆ, ಕೆಟ್ಟದ್ದು ಬರ್ತದೆ, ಆದ್ರೆ ಕೆಟ್ಟದ್ದು ಹೆಚ್ಚು ಬರ್ತದೆ. ಈಗ ನಾನು ವಾಟ್ಸಪ್ ತಗೊಂಡೆ, ಮನೆಗೆ ಹೋಗಿ ಇಟ್ಟೆ. ಇಟ್ಟು ಕೂಡಲೇ ಅವನು ಚಾಲು ಮಾಡ್ತಾನೆ, ಪಿಯನ್ ಬೆಳಿ ಓಪನ್ ಮಾಡ್ತಾನ. ಓಪನ್ ಮಾಡಿ ಅವನಷ್ಟಕ್ಕೆ ಅವನು ಅದಕ್ಕಾಗಿ ತಗೊಳ್ಳಿಲ್ಲ ಅಂದ್ರೆ. ನಾನು TV ತಗೊಂಡು 15 ಆಯ್ತು, 14 TV ನೋಡಿಲ್ಲ. ನಾನು ಕನೆಕ್ಷನೇ ಇರಲಿಲ್ಲ ಅದು. ಮೊನ್ನೆ ಏನೋ ಒಂದು ಆಫರ್ ಬಂತು ಅಂತ ತಗೊಂಡೆ. ಯಾಕಾದ್ರೂ ತಗೊಂಡೆ ಆಗಿದೆ. ಆ ಆಫರ್ ಯಾವಾಗ ಮಾರ್ಚ್ನಲ್ಲಿ ಮುಗೀತದೆ, ಮುಗ್ದು ಹೋಗಲಿ ಅಂತ. ಯಾಕಂದ್ರೆ TV ನೋಡೋದ್ರಿಂದ ಬೇಕು ಒಳ್ಳೇದು, ನ್ಯೂಸ್ ಬೇಕು. ಮರುದಿನ ಪೇಪರ್ನಲ್ಲೂ ಬರ್ತದೆ, ಓದಬಹುದು. ರೀಡಿಂಗ್ ಹ್ಯಾಬಿಟ್
ಮಕ್ಕಳನ್ನ ಜನರನ್ನ ಬಹಳ ಅಡ್ಡದಾರಿಗೆ ಹೋಗ್ತಾ ಇದೆ. ಸಂಸ್ಕೃತಿ ನಮ್ಮಲ್ಲಿ ದೊಡ್ಡ ಜವಾಬ್ದಾರಿ ಏನಿದೆ ಅಂದ್ರೆ ಮಕ್ಕಳನ್ನು ಸುಶಿಕ್ಷಿತರನ್ನಾಗಿಯೂ ಮಾಡಬೇಕು, ಸುಸಂಸ್ಕೃತರನ್ನಾಗಿಯೂ ಮಾಡಬೇಕು. ಅದಕ್ಕಾಗಿ ಸೀರಿಯಲ್ ನೋಡೋದನ್ನು ಬಂದ್ ಮಾಡಬೇಕು. ಧರ್ಮ, ಸಂಪ್ರದಾಯ, ಸಮಾಜ, ದೇಶ, ರಾಜಕೀಯ ಇತ್ಯಾದಿ ಇವು ಒಳ್ಳೆಯ ಪರಿಸರದಲ್ಲಿ ಆದಷ್ಟು ನಾವು ಬೆಳೆಸೋ ಪ್ರಯತ್ನ ಮಾಡಬೇಕು. ಹೊರಗಡೆ ಕೆಟ್ಟದಿದೆ ಒಪ್ಪೋಣ, ಆದರೆ ಒಳಗೆ ಮನೆ ಒಳಗಡೆ ಆದರೂ ಒಳ್ಳೆಯದನ್ನ ಪಾಲಿಸೋಣ. ನಾವು ಪಾಲ ಮೇಲೆ ಹೇರ್ಲಿಕ್ಕಾಗೋದಿಲ್ಲ. ನಾನು 35 ವರ್ಷದಿಂದ ಭಗವದ್ಗೀತೆ ಓದ್ತೇನೆ. ಯಾಕೆ ಓದ್ತೇನೆ ಅಂತ ಅದು ಹೇಳ್ತೇನೆ. ನಮ್ಮ ತಂದೆ ಓದ್ತಿದ್ರು, 2 ಸಂಧ್ಯಾ ವಂದನೆ ಮಾಡ್ತಿದ್ರು. ಹಾಗಾಗಿ ನಾನು ಇವತ್ತಿಗೂ ಸಂಧ್ಯಾ ವಂದನೆ ಮಾಡ್ತೇನೆ. ನನ್ನ ಮಗನಿಗೆ ಮುಂಚೆಯಾಗಿ 10 ಆಯಿತು, ನಾನು ಮಾಡ್ತೇನೆ ಹೇಳಿ ಅವ್ ಮಾಡ್ತಾನೆ. ಊಟದ ಹೊತ್ತಿನಲ್ಲಿ ಚಿತ್ರಾವತಿ ಕೊಟ್ಟು ಊಟ ಮಾಡಬೇಕು, ಕೆಲವರಿಗೆ ಗೊತ್ತಿದೆ ಹೌದಾ. ನಾನು ಬೇರೆ ಬೇರೆ ಕಡೆ ಆಟಾಡ್ತಿದ್ದೆ, ಬಫೆಯಲ್ಲಿ ಎಲ್ಲಿ ಚಿತ್ರಾವತಿ ಕೊಡೋದು ಆಗೋದಿಲ್ಲ, ಮರೆತು ಬಿಟ್ಟೆ. ಮುಂಚೆ ಆದ್ಮೇಲೆ ಚಿತ್ರಾವತಿ ಕೊಟ್ಟು ಊಟ ಮಾಡು ಅಂದ್ರೆ ಮಾಡೋದಿಲ್ಲ ಅಂತ. ಯಾಕೆ ಅಂತ ಮಿಸ್ಸಸ್ ಕೇಳಿದ್ರೆ, ನೋಡ್ರಿ ಪಪ್ಪ ಮಾಡೋದಿಲ್ಲ ಅದಕ್ಕಾಗಿ ನಾನು ಮಾಡೋದಿಲ್ಲ ಅಂತ ಅಂತ ಮೆಸೇಜ್ ಬಂದಿದೆ. ನಾನು ಏನು ಮಾಡಿಲ್ಲ, ಪುಸ್ತಕ ತೆಗೆದೆ ಸಂಧ್ಯಾ ವಂದನೆದು ಮಂತ್ರ, ಅದು ತಲೆಯಲ್ಲಿ ಇರ್ತದೆ ಸುತ್ತ ಮನಸ್ಸಿನಲ್ಲಿ, ಮತ್ತೊಮ್ಮೆ ರೀಕಾಲ್ ಮಾಡಿದೆ, ನಾನು ಸ್ಟಾರ್ಟ್ ಮಾಡಿದೆ, ಅವನು ಸ್ಟಾರ್ಟ್ ಮಾಡಿದೆ. ವೆರಿ ಸಿಂಪಲ್. ಯದ್ಯ ದಾಚರಿತಿ ಶ್ರೇಷ್ಠ ತತ್ ದೇವೇತ ರೋಜನ ಸಾಯತ್ ಪ್ರಮಾಣಂ ಕುರುತೆ ಲೋಕಸ್ ತದನು ವರ್ತತೆ ಅಂತ ಭಗವದ್ಗೀತೆಯಲ್ಲಿ ಮಾತದೆ. ದೊಡ್ಡ ಜನ ಹೇಗೆ ಹೋಗ್ತಾರೋ ಹಾಗೆ ಸಣ್ಣ ಜನ ಚಿಕ್ಕವರು ಅದೇ ದಾರಿಯಲ್ಲಿ ಹೋಗ್ತಾರೆ. ಪದ್ಧತಿ ಅಂತ ಒಂದಿದೆ. ಪದ್ಧತಿ ಅಂದ್ರೆ ಪದ ಇತಿ ಪದ್ಧತಿ, ವೆರಿ ಸಿಂಪಲ್. ಹೋಗಿ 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 ದಾರಿ ಆಗ್ತದೆ. ಅದರಲ್ಲಿ ನಮ್ಮ ಹಿರಿಯರು ಹೋದ ದಾರಿಯಲ್ಲಿ ನಾವು ಹೋಗ್ತೇವೆ. ನಮ್ಮ ಮನೆಯ ಪದ್ಧತಿ ಇದು ಅಂತ ಹೇಳ್ತಾರೆ. ಏನಮ್ಮ ಹೌದು, ಇದು ನಮ್ಮ ಮನೆ ಪದ್ಧತಿ. ಯಾಕಂದ್ರೆ ನಮ್ಮ ಅಜ್ಜಿ ಮಾಡ್ತಿದ್ರು, ನಮ್ಮ ಅತ್ತೆ ಮಾಡ್ತಿದ್ರು, ಸೊ ಹಾಗೆ ನಡೀತು. ನಮ್ಮ ಮನೆಯದು ಒಂದು ಪದ್ಧತಿ. ಎಕ್ಸ್ಪೀರಿಯನ್ಸ್, ಜೀವನದ ಅನುಭವಗಳು ನಮ್ಮನ್ನು ಪಾಠ ಕಲಿಸ್ತವೆ ಕೆಲವೊಂದು ಅನುಭವಗಳಿಂದ. ಯಾಕಂದ್ರೆ ಮಕ್ಕಳು ಬಡಿಯೋದೇ ಎಜುಕೇಶನ್ ಅಂತ ನಾವು ಬಹಳಷ್ಟು ನಮ್ಮ ಮಂದಿಯ ತಪ್ಪು ಕಲ್ಪನೆ. ಶಾಲೆಯಲ್ಲಿ ಏನು ಕಲಿತೇವೋ ಅದರ 1000 ಪಟ್ಟು ನಾವು ಮನೆಯಲ್ಲಿ ಕಲಿತೇವೆ. ಅಮ್ಮನಿಗಿಂತ ದೊಡ್ಡ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೇನರ್ ಜಗತ್ತಿನಲ್ಲಿ ಯಾರೂ ಇಲ್ಲ. ಒಪ್ಕೊಳ್ತೀರಿ ಸರ್? ಅದಕ್ಕಾಗಿ ಅಮ್ಮನಿಗೆ ದೊಡ್ಡ ಬೆಲೆ ಇದೆ. ಯಾರೇ ಮುಂದೆ ನಮ್ಮ ಹೆಣ್ಣು ಮಕ್ಕಳಾಗಲಿ, ಏನೇ ಮುಂದೆ ಮದುವೆ ಆಗಿ ಗಂಡನ ಮನೆ ಹೋದ ತಪ್ಪು ಮಾಡಿದರೆ ಅಮ್ಮ ಏನು ಕಲಿಸ್ಲಿಲ್ವ? ಸಣ್ಣ ಸಣ್ಣ ಕಾರಣಕ್ಕೆ ಡೈವೋರ್ಸ್ ಆಗ್ತಾ ಇದೆ. ಹುಬ್ಳಿಲಿ ಒಂದು ಡೈವೋರ್ಸ್ ಕಾಯ್ತು. ಯಾಕೆ ಸರ್ ಗೊತ್ತಿದ್ಯಾ? ಚಪಾತಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಅವಳಿಗೆ ಏನು ಹೇಳಿರ್ಬೋದು, ಮಾಸ್ತರ್ ಚಪಾತಿ ಮಾಡೋದು ಕಲಿಸ್ಲಿಲ್ಲ. ಎಂಥ ದುರಂತದಲ್ಲಿ 5 ಒಂದು ಡೈವೋರ್ಸ್ ಕೇಸ್ ಬರ್ತಾ ಇದೆ ಬೆಂಗಳೂರಲ್ಲಿ. ಡೈವೋರ್ಸ್ ನಗರಿ ಅಂತ ಆಗಿದೆ. ಯಾಕೆ ಟೆನ್ಷನ್ ಗೊತ್ತಾ ನಮ್ಮ ತಂದೆ ತಾಯಿಗೆ? ನಾವು ಮದುವೆ ಮಾಡಿಕೊಡ್ತೀವಿ ಒಳ್ಳೇದು ಅಂತ. ಒಂದು ಸಲ ಮದುವೆ ಮಾಡಿಕೊಟ್ಟ ಹೆಣ್ಣು ಆದಷ್ಟು ಅವಳು ಸುಖವಾಗಿರಬೇಕು, ವಾಪಸ್ ಮನೆ ಬರಬಹುದು ಯಾರೂ ಅಪೇಕ್ಷೆ, ತಂದೆಯಾಗಿ ತಂದೆ ತಾಯಿಯಾಗಿ ಯಾರೂ ಅಪೇಕ್ಷೆ ಪಡೋದಿಲ್ಲ. ಅವಳಲ್ಲಿ ಸುಖವಾಗಿರಲಿ ಅಂತ ಅಪೇಕ್ಷೆ ಪಡ್ತಾರೆ. ಆದ್ರೆ ಬಹಳಷ್ಟು ಕೇಸ್ ಎಲ್ಲ ಠಮಾರ್ ಆಗ್ತಾ ಇದ್ದಾರೆ. ಕಾರಣವೇ ಅಲ್ಲ, ಯಾಕಂದ್ರೆ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಈಗೋ ಎಲ್ಲಿ ಹೋಗಿ ಮುಟ್ತೀವಿ ಗೊತ್ತಿಲ್ಲ. 1960 ಕೇವಲ 60 ಇದ್ದ ಡೈವರ್ಸ್ ಕೇಸ್. ರೀಸೆಂಟ್ಲಿ ಒಂದು ಆಗ್ರಹದ ಒಂದು ಸಂಸ್ಥೆ ಸರ್ವೆ ಮಾಡಿದೆ, ಇಟ್ ರೀಸೆಸ್ಟ್ 1,35,252. ನಿನಗಲ್ಲ ಮನೆಗೆ ಹೋಗಿ ಪಪ್ಪ ನೋಡಿದೇ ಇಲ್ಲ ಏನೇನು ಹೇಳಿದ್ದಾರೆ ಅಂತ ಹೇಳಬೇಡ. ಓಕೆ, ನಿಮ್ಮ ಮಕ್ಕಳನ್ನು ಪ್ರೀತಿಸುತ್ತಿದ್ದೀರಿ ಎಂಬುದು ಅವ್ರಿಗೆ ಖಾತರಿ ಆಗುವಂತೇನಿದೆ. ನೀವು ಅವರನ್ನ ಲವ್ ಅಂಡ್ ಅಫೆಕ್ಷನ್ ತೋರಿಸ್ತಾ ಇದ್ದೀರಿ ಅಂತ ಅವರಿಗೆ ಫೀಲ್ ಆಗಬೇಕು. ಸರ್ ರಿಮೈನಿಂಗ್ ಟೈಮ್ ಎಷ್ಟು ಎಷ್ಟು ಇರುತ್ತಿದೆ? 24 365 ಬಿಸಿ. ಸ್ವಲ್ಪ ಬುದ್ಧಿ ಬಂದ ಮೇಲೆ ಅಮ್ಮ ಒಬ್ಬ ವ್ಯಕ್ತಿ ಬರ್ತಾನೆ, ಯಾರು
ನಾಯ್ಡು ಒಂದು ಬೆಳಿಗ್ಗೆ ಹೋಗ್ತಾನೆ, ಯಾರಾದ್ರೂ ಕಳ್ಳರು ಬರ್ತಾನೆ, ಅಪ್ಪ ಹೇಳೋದೇ ಗೊತ್ತಿಲ್ಲ ಅವನಿಗೆ. ಯಾಕಂದ್ರೆ ಮಗು ಮರುಗಿದ ಮೇಲೆ ಹೋಗೋದು, ಅವನು ಎಚ್ಚರಾಗೋ ಮೊದಲ ಅಂಗಡಿಗೆ ಹೋಗು. ಹಣ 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 ಹಣ, ನಿಮ್ಮ ಮಕ್ಕಳ ಹೆಸರನ್ನು ನಗು ಮಗದಿಂದ ಹೆಸರಿನಿಂದಲೇ ಕರೀರಿ, ಆದಷ್ಟು ಪ್ರೀತಿಯಿಂದ. ಓಕೆ, ಗ್ರೂಪ್ನಲ್ಲಿ ಯಾರಾದರೂ, ಈಗ ನಾನಿದ್ದೀನಿ, ನನ್ನ ಹೆಸರು ರಾಮದಾಸ್. ಎಷ್ಟೋ ಗ್ರೂಪ್ನಲ್ಲಿ ರಾಮದಾಸ್ ಅಂದ್ರೆ ಎಸ್. ಜಗತ್ತಿನಲ್ಲಿ ನಿಮ್ಮ ಅತೀ ಪ್ರೀತಿಯದು ಯಾವುದಂದ್ರೆ ನಿಮ್ಮ ಹೆಸರು. ಅದಕ್ಕಾಗಿ ಹೆಸರಿನಿಂದಲೇ ಎಲ್ಲರನ್ನೂ ಕರೀರಿ, ಅವರಿಗೆ ಪ್ರೋತ್ಸಾಹಿಸಿ, ಸಹಾಯ ಉತ್ತೇಜನ ಕೊಡಿ. ಏನಾದರೂ ಒಳ್ಳೇದು ಮಾಡಿದರೆ, ಈ ಸಲ ರ್ಯಾಂಕ್ ತಗೊಂಡ್ರೆ ಇದು ಒಂದು ಇನಾಮ ಬಿಡು. ಇಲ್ಲ ಆಗೋದಿಲ್ಲ ಹೇಳೋದಕ್ಕಿಂತ ಹೌದು ಐ ಲವ್ ಯು ಅಂತ ಹೇಳಿ. ಇಲ್ಲ, ಯಾಕಂದ್ರೆ ನಾವು ಸಾಕಷ್ಟು ಸಲ ಲಕ್ಷಾಂತರ ಬಾರಿ ಇಲ್ಲ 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 ಹೇಳಿ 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 ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅದು ಕೂತು, ಅವ್ರ ಡಿಗ್ರಿ ಆದ್ಮೇಲೆ ಏನಾದರೂ ಮಾಡಬೇಕಂದ್ರೆ ಇಲ್ಲ ಅಂತಾನೆ ಮತ್ತೆ ಬರ್ತದೆ. ಹಾಗಾಗಿ ಸ್ವಲ್ಪ ಬದಲಾವಣೆ. ಶಿಸ್ತು ಎಂದರೆ ಹೊರದು ಬೋಧಿಸುವುದು, ಶಿಕ್ಷಿಸುವುದಲ್ಲ. ಶಿಸ್ತು ಅಂದ್ರೆ ನಮ್ದು ಕೆಲವೊಂದು ಮಿಲಿಟರಿ ಡಿಸಿಪ್ಲಿನ್. ಶಿಸ್ತು ಅಂದ್ರೆ ವಿಪರೀತ ಶಿಸ್ತು. ಒಂದು ದೇವಸ್ಥಾನದಲ್ಲಿ ಒಬ್ಬನಿಗೆ ಚಪ್ಪಲಿ ಕಳುವಾಗ್ತದೆ ಹೇಳಿ ವಾಚ್ಮೆನ್ನಿಗೆ ಇಟ್ಟಿದ್ರಂತೆ. ಅವನ ಡ್ಯೂಟಿ ಏನು ಅಂದ್ರೆ, ಸರ್ ಚಪ್ಪಲಿ ಬಿಡ್ರಿ ಒಳಗೆ ಹೋಗ್ರಿ, ಚಪ್ಪಲಿ ಬಿಟ್ಟು ಒಳಗೆ ಹೋಗ್ರಿ, ಚಪ್ಪಲಿ ಬಿಟ್ಟು ಒಳಗೆ ಹೋಗ್ರಿ ಅಂತ ಹೇಳ್ತಿದ್ರು. ಅವನಿಗೆ ಅದು ರೂಢಿ ಆಗ್ಬಿಡ್ತು, ಹೇಳ್ತಾ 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 ಅವನಿಗೆ ರೂಢಿ ಆಗ್ಬಿಟ್ಟು. ಆದ್ರೆ ಸಾಕಷ್ಟು ಮಂದಿ ಚಪ್ಪಲಿ ಹಾಕೊಳ್ಳದೆ ದೇವಸ್ಥಾನಕ್ಕೆ ಹೋಗ್ತಾರೆ, ಬರಿಗಾಲಲ್ಲೇ ಮನೆಗೆ ಹೋಗ್ತಾರೆ. ಕೆಲವರು ಚಪ್ಪಲಿ ಇಲ್ಲದೆ ದೇವಸ್ಥಾನಕ್ಕೆ ಹೋಗ್ತಾರೆ, ಚಪ್ಪಲಿ ಹಾಕೊಂಡು ಮನೆಗೆ ಹೋಗ್ತಾರೆ. ಎರಡು ಕ್ಯಾಟಗೊರಿ ಇದೆ. ಸಾಕಷ್ಟು ಮಂದಿ ನಾನು ಅಬ್ಸರ್ವ್ ಮಾಡಿದ್ದೇನೆ, ಚಪ್ಪಲಿ ಬರಿಗಾಲಲ್ಲಿ ದೇವಸ್ಥಾನಕ್ಕೆ ಹೋಗೋದೊಂದು ಪದ್ಧತಿ ಇದೆ. ಒಬ್ಬ ಬರಿಗಾಲದಲ್ಲಿ ಹೋಗಿದ್ದ, ಚಪ್ಪಲಿ ಇರಲಿಲ್ಲ. ಅವನು ಯಥಾ ಪ್ರಕಾರ ಹೇಳಿದ್ದ, ಸ್ವಾಮಿ ಚಪ್ಪಲಿ ಇಟ್ಟು ಒಳಗೆ ಹೋಗ್ರಿ, ಚಪ್ಪಲಿ ಬಿಟ್ಟು ಒಳಗೆ ಹೋಗ್ರಿ. ಅವನಿಗೆ ಒಂದು ಕೋಲ್ ಕೊಟ್ಟಿದ್ರು, ಬಡಿತಿದ್ದ ಅವನು. ಸ್ವಾಮಿ ನಂದು ಒಂದು ಪದ್ಧತಿ ಅಂದ್ರೆ ಚಪ್ಪಲಿ ಇಲ್ಲದೆ ಬರ್ತೀನಿ, ಚಪ್ಪಲಿ ಇಲ್ಲದೇನೆ ಬಂದಿದ್ದೀನಿ. ಕಾನೂನು ಅಂದ್ರೆ ಕಾನೂನು, ನಮ್ದು ಶಿಸ್ತು ಅಂದ್ರೆ ಶಿಸ್ತು. ಮನೆಗೆ ಹೋಗ್ರಿ, ಚಪ್ಪಲಿ ಹಾಕೊಂಡ್ಬರ್ರಿ, ಚಪ್ಪಲಿ ಬಿಟ್ಟು ಒಳಗೆ ಹೋಗ್ರಿ. ಭಯಂಕರ ಶಿಸ್ತು. ಈ ಶಿಸ್ತು ನಾವು ಹಾಳಾಗ್ತೀವಿ, ನಮ್ಮ ಮಕ್ಕಳು ಯಾಕೆ ಹೋಗ್ತಾ. ಅದಕ್ಕಾಗಿ ವಿಪರೀತ ಶಿಸ್ತು ಉಪಯೋಗ ಇಲ್ಲ. ನೋಡಿ, ವೆರಿ ಸಿಂಪಲ್. ಮಕ್ಕಳು ಟೀಕೆಯ ಜೊತೆಗೆ ಬಾಳುತ್ತಿದ್ದರೆ ಅವರು ಖಂಡಿಸಲಿಕ್ಕೆ ಕಲಿತಾರೆ, ಕಂಡೆಮ್ ಮಾಡ್ಲಿಕ್ಕೆ ಕಲಿತಾರ. ಬರೇ ಟೀಸಿಂಗ್ ಮಾಡ್ತಿದ್ದಕ್ಕೆ, ಟೀಕೆ ಮಾಡ್ಲಿಕ್ಕೆ ಅವರು ನಾವು ಕಲಿತರೆ ಅವರು ಖಂಡಿಸಲಿಕ್ಕೆ ಕಲಿತಾರೆ. ಬರೇ ನಾವು ಹಗೆತನ ಜೊತೆಗೆ, ನಮ್ಮ ದಾಯಾದಿಗಳ ಜೊತೆ ಅವ್ರ ಜೊತೆ ಬರೇ ನಾವು ಹಗೆತನ ಮಾಡುತ್ತಿದ್ರೆ ಅವರು ಕುಸ್ತಿ ಮಾಡ್ಲಿಕ್ಕೆ ಕಲಿತಾರೆ. ಪರಿಹಾಸ್ಯದ ಜೊತೆಗೆ ಬಾಳುತ್ತಿದ್ದರೆ ಸಂಕೋಚ ಪ್ರವೃತ್ತಿ ಕಲಿತಾರೆ, ಶೈ ನೇಚರ್ ಆಗ್ಬಿಡ್ತಾರ. ಅಪಮಾನ ಅವ್ರಿಗೆ ಬರೇ ಅಪಮಾನ ಜೊತೆಗೆ ಬಾಳುತ್ತಿದ್ದರೆ ಅಪರಾಧಿ ಭಾವ, ಗಿಲ್ಟಿ ಕಾನ್ಶಿಯಸ್ ನಲ್ಲಿ ಡೆವಲಪ್ ಆಗ್ತಾರೆ. ತಾಳ್ಮೆ ಜೊತೆಗೆ ಬಾಳುತ್ತಿದ್ದರೆ ಸಹನಶೀಲತೆ ಕಲಿಯುತ್ತದೆ. ನಾವು ಏನು ಪೇಷನ್ಸ್ ಇದ್ರೆ ಅವರು ಸಹನಶಕ್ತಿ ಕಲಿತಾರೆ. ಪ್ರೋತ್ಸಾಹ ಅವ್ರಿಗೆ ಕೊಡ್ತಾ ಇದ್ರೆ, ಎನ್ಕರೇಜ್ ಮಾಡ್ತಾ ಇದ್ರೆ ಆತ್ಮವಿಶ್ವಾಸ ಡೆವಲಪ್ ಆಗ್ತದೆ. ನಾನು ಎಷ್ಟೋ ಶಾಲೆಗಳಲ್ಲಿ ಅಡ್ಡಾಡಿದ್ದೀನಿ, ಕರ್ನಾಟಕದ ಮೂಲೆ ಮೂಲೆ ಅಡ್ಡಾಡಿದಾಗ, ಎಸ್ ನಿಮ್ದು ಫೀಡ್ಬ್ಯಾಕ್ ಕೊಡಿ, ಒಂದು ಎರಡು ನಿಮಿಷ ಅಂದ್ರೆ ಯಾವ ವಿದ್ಯಾರ್ಥಿನೂ ಬರೋದಿಲ್ಲ. ಎಸ್ಪೆಷಲಿ ಕನ್ನಡ ಮೀಡಿಯಂ ಸ್ಕೂಲ್ನಲ್ಲಂತೂ ಬರೋದೇ ಇಲ್ಲ, ಇಂಗ್ಲಿಷ್ ಮೀಡಿಯಂ ಕೆಲವರು ಬರ್ತಾರೆ. ಯಾಕೆಂದ್ರೆ ನಾನು ಮಾತೇ ಆಡಿಲ್ಲ ಅಂತವರಿಗೆ ನಾಲಾಯಕ ಅಂತ ತಿಳ್ಕೊಂಬಿಟ್ಟಿರ್ತಾನೆ. ಆದ್ರೆ ನಾನು ಮಾತಾಡಿಲ್ಲ, ಅದು ಮಾತಾಡಿದ್ದೇನೆ ಫೈಲ್ ಬರಬೇಕಂದ್ರೆ ಮಾತಾಡಿಲ್ಲ ಫೈಲ್ ಡಿಲೀಟ್ ಆಗ್ಬೇಕಲ್ಲ. ಒಂದ್ಸಲ ಆದ್ರೂ ಮಾತಾಡಬೇಕಲ್ಲ. ಒಂದು ಹೆಜ್ಜೆ ಇಟ್ಟ ಮೇಲಲ್ಲ ಮುಂದಿನ ಹೆಜ್ಜೆ ಇರು, ಹೆಜ್ಜೆ ಇಡ್ಲಿಕ್ಕೆ ರೆಡಿ ಇಲ್ಲ ಅಂದ್ರೆ ಹೇಗೆ? ಹೊಗಳಿಕೆ ಜೊತೆ ಬಾಳುತ್ತಿದ್ದರೆ ಗೌರವಿಸಲಿಕ್ಕೆ ಕಲಿತದೆ. ನಿಷ್ಪಕ್ಷಪಾತ ಜೊತೆ ಬಾಳುತ್ತಿದ್ದರೆ ನ್ಯಾಯವನ್ನು ಕಲಿತದೆ. ಭದ್ರತೆ ಜೊತೆ ಬಾಳುತ್ತಿದ್ದರೆ ನಂಬಿಕೆಯನ್ನು ಕಲಿತದೆ. ಮೆಚ್ಚು ಜೊತೆಗೆ ಬಾಳುತ್ತೆ ಇಷ್ಟಪಡಲಿಕ್ಕೆ ಕಲಿತದೆ. ಇವೆಲ್ಲ ಹಾಗಾಗಿ ಇವೆಲ್ಲ ಮಾಡಬೇಕು ಅಂದ್ರೆ ನಾವು ಅನೇಕ ವೇಳೆ ಶಾಲೆ ಮೇಲೆ ಮಾಸ್ತರ್ ಮೇಲೆ ಬಿಟ್ಬಿಟ್ಟಿದ್ದೀವಿ ನಾವು ಮಕ್ಕಳನ್ನು. ಏ ಒಳ್ಳೆ ಶಾಲೆಗೆ ಹಾಕಿದ್ದೀನಿ, ಮಾಸ್ತರ್ ನೋಡ್ಕೋತಾರೆ. ಶಾಲೆಗೆ ಪೇರೆಂಟ್ ಮೀಟಿಂಗ್ ಆಗ್ತದೆ, ತಪ್ಪದೇ ನಮ್ಮ ಸ್ವಲ್ಪ ಸಮಯವನ್ನ ಅಲ್ಲಿ ಕೊಡಿ. ನಮ್ಮ ಕೆಲಸ ಇರೋದೇ ಹಾಜರಾಗ್ರಿ, ಆಗ ಅಲ್ಲಿ ನಿಮ್ಗೆ ಕೆಲವೊಂದು ಫೀಡ್ಬ್ಯಾಕ್ ಸಿಗ್ತದೆ.
ಏನಾದರೂ ಒಂದು ಉಪನ್ಯಾಸ ಪ್ರೋಗ್ರಾಮ್ ಪ್ರವಚನ ಅದು ಇದು ಆದರೆ ಅದಕ್ಕೂ ಸ್ವಲ್ಪ ಸಮಯ ಹಾಕಿ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ ಮನುಷ್ಯನಲ್ಲಿ ನಾಲ್ಕು ರೀತಿ ಡೆವಲಪ್ಮೆಂಟ್ ಆಗಬೇಕು ಅಂತ ಫಸ್ಟ್ ಈಸ್ ಫಿಸಿಕಲ್ ಸೆಕೆಂಡ್ ಈಸ್ ಇಂಟೆಲೆಕ್ಚುಯಲ್ ಥರ್ಡ್ ಈಸ್ ಮಾರಲ್ ಫೋರ್ತ್ ಈಸ್ ಸ್ಪಿರಿಚುವಲ್ ಮೈಯಲ್ಲಿ ಶಕ್ತಿ ಇರಬೇಕು ಆರೋಗ್ಯ ಚೆನ್ನಾಗಿರಬೇಕು ಜ್ಞಾನ ಇರಬೇಕು ಇಂಟೆಲೆಕ್ಚುಯಲ್ ಮಾರಲ್ ಡೆವಲಪ್ಮೆಂಟ್ ಅದು ಮೂರಿದ್ರೆ ಸಾಕು ಅಂತ ತಿಳ್ಕೊಂಡಿದ್ವಿ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಬೇಕೇ ಬೇಕು ಅಂತ ರಿಸರ್ಚ್ ಆಗಿದೆ ಐಕ್ಯೂ ಚೆನ್ನಾಗಿರಬೇಕು ಐಕ್ಯೂ ಚೆನ್ನಾಗಿದ್ರೆ ಎಸ್ ನಾವು ಯಶಸ್ ಪಡಿಬಹುದು ಅಂತ ಒಂದು ಭಾವನೆ ಎಲ್ಲರದು ಇಂಟೆಲಿಜೆಂಟ್ ಕೋಶನ್ ಐಕ್ಯೂ ಚೆನ್ನಾಗಿದ್ದವರೆಲ್ಲ ಜೀವನದಲ್ಲಿ ಯಶಸ್ ಪಡೆಯಲಿಲ್ಲ ಫರ್ದರ್ ರಿಸರ್ಚ್ ಆಯಿತು ಇಕ್ಯೂ ಬೇಕು ಅಂತ ಪ್ರೂವ್ ಆಗಿದೆ ಎಮೋಷನಲ್ ಕೋಶನ್ ಆದರೂ ಕೂಡ ಅನೇಕರು ಸುಸೈಡ್ ಮಾಡಿಕೊಂಡ್ರು ಆಗ ಫರ್ದರ್ ರಿಸರ್ಚ್ ಆಯಿತು ಸ್ಪಿರಿಚುವಲ್ ಕೋಶಂಟ್ ಬೇಕು ಅಂತ ಪ್ರೂವ್ ಆಗಿದೆ ನಾವು ಕಷ್ಟ ಬಂದಾಗ ನಾವು ಹೋಗೋದು ದೇವರ ಹತ್ರ ದೇವರನ್ನು ಗಟ್ಟಿ ಹಿಡಿರಿ ಅಂತ ವಿವೇಕಾನಂದರು ಹೇಳಿದ ವಿವೇಕಾನಂದರು ಹೇಳಿದ ಮಾತು ಈಗ ರಿಸರ್ಚ್ ಆಗಿದೆ ಹೌದು ಅಂತ ಆಗಿದೆ ಯಾರು ದೇವರನ್ನು ನಂಬೋದಿಲ್ಲವೋ ಅವರು ಸುಸೈಡ್ ಮಾಡ್ಕೊತಾರೆ ಅದಕ್ಕಾಗಿ ದೇವರು ಧರ್ಮ ನಮಗೆ ಬೇಕು ನಿಮ್ಮ ಸ್ವಲ್ಪ ಸಮಯವನ್ನು ಕೊಡಿ ಒಬ್ಬರು ಫೇಮಸ್ ಅಡ್ವೊಕೇಟ್ ಇದ್ರಂತೆ ವೆರಿ ಫೇಮಸ್ ಅವರು ಒಂದು ತಾಸಿಗೆ 5,000 rupees ಕನ್ಸಲ್ಟೇಷನ್ ಫೀ ಚಾರ್ಜ್ ಮಾಡುತ್ತಿದ್ರು ವೆರಿ ಫೇಮಸ್ ಒಂದು ದಿನ ಅವ್ರ ಜೊತೆ ಯಾರೋ ಜೊತೆ ಡಿಸ್ಕಸ್ ಮಾಡ್ತಾ ಇರಬೇಕಾದ್ರೆ ಅವರ ಪುಟ್ಟ ಹುಡುಗ ಬಂದ ಪಪ್ಪ ಬಾ ನೀನು ನಿನ್ ಜೊತೆ ಆಡಬೇಕು ಬಾ ನೀನು ಹ್ಞೂ ಅಂತ ಹೇಳಿದ ಏ ಮುಠಾಳ ನನ್ನ ಸಮಯದ ಬೆಲೆ ಏನಾದರೂ ಗೊತ್ತೇನೋ ನಿನಗೆ ಒಂದು ತಾಸಿಗೆ 5,000 rupees ನಡಿ ಗಟ್ ಕ್ಲಾಸ್ಟ್ ಅಂದ ಯಾಕಂದ್ರೆ ಅವ್ರು ಬಿ ಇವನ ಡಿಸ್ಟರ್ಬ್ ಮಾಡಿದ ಆ ಹುಡುಗನ ತಲೆಯಲ್ಲಿ 5,000 rupees ಮಾತ್ರ ಉಳಿತು ಸೀದಾ ಮನೆ ಒಳಗಡೆ ಹೋದ ಮನೆ ಮನೆ ಸಮೀಪನೇ ವಾಪಸ್ ಇತ್ತು ಮನೆ ಒಳಗಡೆ ಹೋಗಿ ನಾವು ಯಾರಾದರೂ ರೊಕ್ಕ ಕೊಟ್ರೆ ಒಂದು ಹುಂಡಿ ಮಾಡಿರ್ತಾರೆ ಮಣ್ಣಿಂದು ಅದರಲ್ಲಿ ಒಯ್ದು ಹಾಕೋದು ಒಂದು ಪ್ರಾಕ್ಟೀಸ್ ಸೇವಿಂಗ್ ಹ್ಯಾಬಿಟ್ ನಾವು ಡೆವಲಪ್ ಮಾಡಿರ್ತೀವಿ ಆ ಹುಂಡಿ ತೆಗೆದು ನೆಲಕ್ಕೆ ಪಡೆದ ಲೆಕ್ಕ ಮಾಡಿದ 3,400 rupees ಇತ್ತು ಎಲ್ಲ ಹೊಂದಿಸ್ಕೊಂಡ ಕಿಸೆಯಲ್ಲಿ ಇಟ್ಕೊಂಡ ಮತ್ತೆ ವಾಪಸ್ ಬಂದ ಪಪ್ಪ 1,600 rupees ಕೊಡು ಅಂದ ಯಾಕೋ ಓಡು ಇವನ್ ಜೊತೆ ಹೆಚ್ಚು ಸಮಯ ತೆಗೆದ್ರೆ ಅಲ್ಲ 5,000 rupees ಸಂಚಕಾರ ಬರ್ತದೆ ತೆಗೆದು 1,600 rupees ಕೊಟ್ರು ಪೀಡೆ ಹೋಗ್ಲಿ ಹೇಳಿ ಇದು 3,400 ತೆಗ್ದ 1,600 ಕೊಟ್ಟ ತಗೋ ಪಪ್ಪ ಪಪ್ಪ ಒಂದು ತಾಸು ನನ್ನ ಜೊತೆ ಆಟ ಆಡ್ತೀವಿ ಸೊ ಹಾಗಾಗಿ ನಿಮ್ಮ ಸಮಯವು ಅಮೂಲ್ಯ ನಿಮ್ಮ ಮಕ್ಕಳ ಜೊತೆ ನಿಮ್ಮ ಬಾಂಧವ್ಯ ಅಷ್ಟೇ ಇಂಪಾರ್ಟೆಂಟ್ ಮಕ್ಕಳ ಹತ್ರನೂ ನಾವು ಕಲಿಯೋದಿದೆ ಮಕ್ಕಳ ಹತ್ರನೂ ನಾವು ಕಲಿಯೋದಿದೆ ಒಂದ್ಸಲ ಒಂದು ಪುಟ್ಟ ಹುಡುಗಿ 5-6 ವರ್ಷದ ಹುಡುಗಿ ತಂದೆ ಹತ್ರ ಬಂದು ಹಿಂದ್ಗಡೆಯಿಂದ ಬಂದು ಎಲ್ಲ ಪಕ್ಕದಲ್ಲಿ ಹೀಗೆ ಕೈ ಹಾಕಿ ಪಪ್ಪ ಪಪ್ಪ ನಾನು ಒಂದು ಹೇಳ್ತೇನೆ ನೀನು ಕೊಡಿಸ್ತೀಯಾ ನೋಡು ನಾನು ದೊಡ್ಡ ಕರೋಡ್ಪತಿ ಅಲ್ಲ ಅಂಬಾನಿ ಮೊಮ್ಮಗ ಅಲ್ಲ ನನ್ನ ಹತ್ರ ಆದ್ರೂ ಕೊಡಿಸ್ತೇನೆ ಇಲ್ಲ ಪಪ್ಪ ಸಣ್ಣ ವಿಷಯ ಏನು ಖರ್ಚಿಂದಲ್ಲ ಹೆಚ್ಚು ಕೊಡಿಸ್ತೀಯ ಆಮೇಲೆ ಎಲ್ಲ ಹೇಳಬಾರ್ದು ಸತ್ಯಹರಿಶ್ಚಂದ್ರ ಒಂದು ಕತೆ ಹೇಳಿದ್ದೆ ನೀನು ಸುಳ್ಳು ಹೇಳಬಾರ್ದು ಅಂತ ನೀನೇ ಹೇಳ್ದ ನನಗೆ ಆಯ್ತಮ್ಮ ಹೇಳು ಸಣ್ಣದ ವಿಷಯ ಆದ್ರೂ ಕೊಡಿಸ್ತೀನಿ ಏನಿಲ್ಲ ಪಪ್ಪ ವೆರಿ ಸಿಂಪಲ್ ನಾಡ್ದು ರವಿವಾರ ನನಗೆ ಹೇರ್ ಕಟಿಂಗ್ ಸೆಲೂನಿಗೆ ಒಯ್ದು ನನ್ನ ತಲೆಯೆಲ್ಲ ಬೋಳಿಸ್ಕೊಂಡು ಬರಬೇಕು ಅಂತ ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ್ಯಾವಾಗ ತಲೆ ಬೋಳಿಸೋದಿಲ್ಲ ಸಣ್ಣ ಇದ್ದಾಗ ಚೌಲ ಮಾಡ್ತಾರೆ ಅದು ಸಣ್ಣಿದ್ದಾಗಲೇ ಮಾಡ್ತಾರೆ ಒಂದು ವರ್ಷ ಇದ್ದಾಗ ಮಾಡಿ ಮುಗಿಸ್ಬಿಡ್ತಾರೆ ನಮ್ಮಲ್ಲಿ ಒಂದು ಪದ್ಧತಿ ಇದೆ ಮಾಡೋದಿಲ್ಲ ಸಿಟ್ಟು ಬಂದುಬಿಡ್ತು ಅಜ್ಜಿ ಇದ್ದಾಳೆ ತಾಯಿ ಇದ್ದಾಳೆ ಆ ಮಗುಗೆ ತಲೆ ಮೇಲೆ ಕೂರಿಸ್ಕೋರಿ ಈ ಹೆಣ್ಣು ಮಗುಗೆ ಸ್ವಲ್ಪ ತಂದೆಗೆ ಹತ್ತಿರ ಇರ್ತಾರೆ ತಲೆ ಮೇಲೆ ಕೂರಿಸ್ಕೋರಿ ಏನೇನೆಲ್ಲ ಕೇಳ್ತಾಳೆ ಏನದು ಆ ಅಸಹ್ಯ ತಲೆ ಬೋಳಿಸೋದಂದ್ರೆ ಹಾಗೆ ಹೀಗೆ ಎಲ್ಲ ರಂಪ ರೂಢಿ ಆಯ್ತು ಇವಳು ಕೇಳಲಿಕ್ಕೆ ಸುಳ್ಳು ಪಪ್ಪ ಹ್ಞೂ ಹೇಳಿ ಹಠ ಮಾಡಿದ್ಲು ಆಗ ಹೋಗುವುದಲ್ಲ ಹೋಗಿ ತಲೆ ಬೋಳಿಸ್ಕೊಂಡು ಬಂದ ಮರುದಿನ ಶಾಲೆ ಯಾಕೆ ಏನೂ ಗೊತ್ತಿಲ್ಲ ಸ್ಕೂಲ್ ಬ್ಯಾಗ್ ರೆಡಿ ಆಯ್ತು ಯೂನಿಫಾರ್ಮ್ ಎಲ್ಲ ಹಾಕಿ ವೈ ಕಾರ್ ಮೇಲೆ ಕೂಸ್ಕೊಂಡು ಕರ್ಕೊಂಡು ಹೋದ್ರು ಇವನಿಗೆ ಆಶ್ಚರ್ಯ ಏನಪ್ಪ ಯಾಕೆ ಇವಳು ನೋಡೋಣ
ಇವಳು ಕಾರ್ ಮೇಲೆ ಇಳಿದು ಕೂಡಲೇ ಸೀದಾ ಸ್ಕೂಲ್ ಒಳಗಡೆ ಹೋಗಲಿಲ್ಲ ಅಲ್ಲೇ ನಿಂತಿದ್ದಾಳೆ ನೋಡೋಣ ಏನಾಗುತ್ತೆ ಅಂತ ನೋಡಿ ಇವನು ಅಬ್ಸರ್ವ್ ಮಾಡ್ತಾ ಇದ್ದ ಅಷ್ಟರಲ್ಲಿ ಮತ್ತೊಂದು ಕೆಂಪು ಕಾರ್ ಬಂತು ಅದರಿಂದ ಒಂದು ಪುಟ್ಟ ಹುಡುಗ ಇಳಿದ ಹುಡುಗ ಅವನಿಗೂ ತಲೆ ಬಳಸ್ಕೊಂಡಿದ್ದಾನೆ